ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಪೂಜಾಸ್ ಟೈಮ್ಲೈನ್ ಚಾನೆಲ್. ನಾನಿವತ್ತು ತೋರಿಸ್ತಾ ಇರೋ ಪ್ರಾಡಕ್ಟ್ ಫ್ರಿಜ್ ಕವರ್ಸ್. ಇದು 6 ಪಾಕೆಟ್ಸ್ ಇರುವಂಥ ಫ್ರಿಜ್ ಕವರ್. ಅಂದರೆ ಒನ್ ಸೈಡ್ 6 ಪಾಕೆಟ್ಸ್ ಆ್ಯಂಡ್ ಅದರ್ ಸೈಡ್ ಮತ್ತೆ 6 ಪಾಕೆಟ್ಸ್. ಯೂಸುವಲಿ ಇದು ಎಲ್ಲರಿಗೂ ಯೂಸ್ ಆಗುವಂತಹ ಪ್ರಾಡಕ್ಟ್, ಎಲ್ಲರ ಮನೆ ಫ್ರಿಜ್ಗೂ ಬೇಕಾಗಿರುವಂತಹ ಪ್ರಾಡಕ್ಟ್ ಆಗಿದೆ. ಯೂಸುವಲಿ ಲೇಡೀಸ್ ಏನು ಮಾಡ್ತಾರೆ, ಏನೇ ಒಂದು ಚಿಕ್ಕ ಪುಟ್ಟ ವಸ್ತುಗಳನ್ನು ಫ್ರಿಜ್ ಮೇಲೆ ಇಡೋದು ಅಭ್ಯಾಸ. ಇದು ಇರೋದ್ರಿಂದ ಏನೇ ಇದ್ದರೂ ಈ ಪಾಕೆಟ್ ಒಳಗಡೆ ಹಾಕೋಬೋದು. ಎರಡೂ ಸೈಡು ಪಾಕೆಟ್ಗಳು ಇರೋದ್ರಿಂದ ಈಸಿ ಆಗುತ್ತೆ. ಇದನ್ನು ನಾನು ಕಾಟನ್ ಫ್ಯಾಬ್ರಿಕಲ್ಲಿ ಸ್ಟಿಚ್ ಮಾಡಿದ್ದೀನಿ. 3 ಲೇಯರ್ಸಲ್ಲಿ ಮಾಡಿದ್ದೀನಿ. ಅಂದರೆ ನೋಡಿ, ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದು ಫಸ್ಟ್ ಫ್ಯಾಬ್ರಿಕ್ ಅಂದರೆ ಕಾಟನ್ ಫ್ಯಾಬ್ರಿಕ್. ಮತ್ತು ಮಿಡಲ್ ಫೋಮನ್ನು ಹಾಕಿದ್ದೀನಿ. ಮತ್ತು ಹಿಂದ್ಗಡೆ ಮತ್ತು ಕಾಟನ್ ಲೈನಿಂಗನ್ನು ಕೊಟ್ಟಿದ್ದೀನಿ. ನೋಡಿ, ಈ ಥರ 6 ಪಾಕೆಟ್ಸ್ಗಳು ಬಂದಿದೆ. ನೋಡಿ, ತುಂಬ ಡೀಪಾಗಿಯೂ ಇದೆ, ಈಸಿ ಆಗುತ್ತೆ ಏನಾದರೂ ನಾವು ಅದರಲ್ಲಿ ಹಾಕಿ ಇಡೋಕ್ಕೆ. ಈ ಥರ ತುಂಬ ಉದ್ದ ಬಂದಿದೆ ನೋಡಿ. ಎರಡು ಸೈಡು ಫ್ರಿಜ್ಜಿಗೆ ಈಸಿಯಾಗಿ ನಾವು ಯೂಸ್ ಮಾಡ್ಕೋಬೋದು. ಎರಡು ಸೈಡು ನಮಗೆ ಹೆಲ್ಪ್ ಆಗುತ್ತೆ ಆ ಥರ. ನೋಡಿ, ಇದು ಪಿಂಕ್ ಕಲರ್ ಫ್ಲವರ್ಸಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಇದು 3 ಲೇಯರ್ಸಲ್ಲಿ ಸ್ಟಿಚ್ ಮಾಡೋದ್ರಿಂದ ತುಂಬ ಸಾಫ್ಟಾಗಿಯೂ ಕೂಡ ಇದೆ ಮತ್ತು ಸ್ವಲ್ಪ ಥಿಕ್ಕಾಗಿ ಕೂಡ ಬಂದಿದೆ. ನೋಡಿ, ನಾನು ಇಲ್ಲಿ 4 ಕಲರ್ಸಲ್ಲಿ ಮಾಡಿದ್ದೀನಿ. ಗ್ರೇ ಕಲರ್, ವೈಟ್ ಕಲರ್, ಎಲ್ಲ ಕಲರಲ್ಲಿ. ಇದು ಕೂಡ ನೋಡಿ, ಇಷ್ಟು ಲೆಂತಿಯಾಗಿ ಇದೆ. ಇದು ಒಂದು ಸೈಡು ಮತ್ತು ಅದರ್ ಸೈಡ್ ಇದೆ. ಈ ಥರ ನೋಡಿ, ಇದು ಗ್ರೇ ಕಲರಲ್ಲಿ ನಾನು ಲೈನಿಂಗನ್ನು ಹಾಕಿದ್ದೀನಿ. ಮಿಡಲ್ ಫೋಮ್ 2 mm ಫೋಮ್ ಕೂಡ ನಾನು ಹಾಕಿದ್ದೀನಿ. ಇದು ಗ್ರೇ ಕಲರಲ್ಲಿ ಫ್ಲವರ್ಸಲ್ಲಿ ಬಂದಿದೆ. ನೆಕ್ಸ್ಟ್ ಇದು ಆರೆಂಜ್ ರ್ಯಾಬಿಟ್ ಡಿಸೈನಲ್ಲಿ ಬಂದಿದೆ. ಮತ್ತು ಬ್ಲೂ ಕಲರ್ ಫ್ಲವರ್ಸ್ ಬಂದಿದೆ. ಇದಕ್ಕೆ ನಾನು ಗ್ರೇ ಕಲರ್ ಸೈಡಲ್ಲಿ ಗೋಟನ್ನು ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಪೋಚಸ್. ಇದೇ ಥರ ನೆಕ್ಸ್ಟ್ ಇದರಲ್ಲೂ ಡೀಪಾಗಿ ಬಂದಿದೆ ಪೋಚಸ್. ಇದು ಕೂಡ ಒಂದು ಡಿಸೈನು. ಈ ರೀತಿ 4 ಡಿಸೈನಲ್ಲಿ ಮಾಡಿದ್ದೀನಿ. ಇದು ಎಲ್ಲರಿಗೂ ಯೂಸ್ ಆಗುವಂಥ ಪ್ರಾಡಕ್ಟ್. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು.